ನಿನ್ನೆ ಪರಸ್ಪರ ವಾಕ್ಸಮರದ ಮೂಲಕ ಬಹಿರಂಗ ಸಮರಕ್ಕೆ ಇಳಿದಿದ್ದ ವಿಪಕ್ಷ ನಾಯಕ ಈಶ್ವರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಇವತ್ತು ಏನೇನ್ ಮಾಡಿದ್ರು, ಬಿಜೆಪಿ ಪಾಳೆಯದಲ್ಲಿ ಇವತ್ತು ಏನೇನಾಯಿತು, ಇಲ್ಲಿದೆ ನೋಡಿ ಡೀಟೇಲ್ಡ್ ರಿಪೋರ್ಟ್. ಬೆಂಗಳೂರಿನಲ್ಲಿ ಬಿಜೆಪಿ ಅತೃಪ್ತರ ಸಭೆ ನಡೆಸಿ ಬಿಜೆಪಿಯಲ್ಲಿ ಅಸಮಾಧಾನದ ಹೊಗೆ ಭುಗಿಲೇಳುವಂತೆ ಮಾಡಿ ತವರು ಶಿವಮೊಗ್ಗಕ್ಕೆ ವಾಪಸಾಗಿದ್ದ ವಿಪಕ್ಷ ನಾಯಕ ಕೆಎಸ್ ಈಶ್ವರಪ್ಪ ಮನೆಯಲ್ಲಿ ಆಶ್ಲೇಷ ಬಲಿಪೂಜೆ ನಡೆಸಿದರು. ಈಶ್ವರಪ್ಪ ಕುಟುಂಬ ಸಮೇತರಾಗಿ ನಾಗಪೂಜೆ ನಡೆಸುವ ಮೂಲಕ ನಾಗಬ್ರಹ್ಮನನ್ನ ಸಂತೃಪ್ತಿಪಡಿಸಿದರು. ತಮಗೆ ಹಾಗೂ ತಮ್ಮ ಕುಟುಂಬಕ್ಕೆ ಆಗುವ ವೈಯಕ್ತಿಕ ತೊಂದರೆಯನ್ನ ನಿವಾರಿಸುವ ಸಂಬಂಧ ಈ ಆಶ್ಲೇಷ ಬಲಿಯ ವಿಶೇಷ ಪೂಜೆ ಕೈಗೊಂಡರು. ನಾಡಿನಲ್ಲಿ ಒಳ್ಳೆಯದಾಗಲಿ ಎಂದು ಈ ಪೂಜೆ ನಡೆಸಿದ್ದಾಗಿ ಹೇಳಿದರಾದರೂ ಈ ಪೂಜೆಯಲ್ಲಿ ಅತೃಪ್ತರ ಸಭೆಯಲ್ಲಿ ಭಾಗವಹಿಸಿದ್ದ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ಇತ್ತ ಯಡಿಯೂರಪ್ಪ ಸಂಜೆಯವರೆಗೂ ಮನೆಯಲ್ಲೇ ಇದ್ದರು. ನಿನ್ನೆ ಈಶ್ವರಪ್ಪ ನೇತೃತ್ವದಲ್ಲಿ ನಡೆದ ಬಿಜೆಪಿಯ ಅತೃಪ್ತ ನಾಯಕರ ಸಭೆಯ ಹಿನ್ನೆಲೆಯಲ್ಲಿ ಹೈಕಮಾಂಡ್ಗೆ ಸಲ್ಲಿಸಬೇಕಾದ ವರದಿ ಸಿದ್ಧಪಡಿಸಿದರು. ನಂತರ ಮಾತನಾಡಿದ ಅವರು, ಈಶ್ವರಪ್ಪನವರನ್ನ ವಿಪಕ್ಷ ನಾಯಕರ ಸ್ಥಾನದಿಂದ ಕೆಳಗಿಳಿಸುವ ಬಗ್ಗೆ ಪರಿಷತ್ ಸದಸ್ಯರೇ ತೀರ್ಮಾನಿಸಬೇಕು ಅಂದರು. ಅದರಿಂದ ಅವರು ನಡವಳಿಕೆಯನ್ನು ತಿದ್ದುಕೊಳ್ಳದೇ ಇದ್ದರೆ ಬಹುಶಃ ವಿಧಾನ ಪರಿಷತ್ತಿನ ಸದಸ್ಯರು ಸಹ ಬಹಳಷ್ಟು ಆಕ್ರೋಶಗೊಂಡಿದ್ದಾರೆ. ಅದು ಎಲ್ಲಿಗೆ ಹೋಗ್ಬಿಟ್ಟುತ್ತೋ ಗೊತ್ತಿಲ್ಲ. ಆದರೆ ನಾನು ಎಲ್ಲ ಸಂಗತಿಗಳನ್ನು ಡೆಲ್ಲಿ ಅವರು ತಿಳಿಸ್ತೇನೆ. ವಿಧಾನ ಪರಿಷತ್ತಿನ ಸದಸ್ಯರು ತೀರ್ಮಾನ ಮಾಡಬೇಕು ಇವರ ನಡವಳಿಕೆ ಬಗ್ಗೆ. ಸೊ ಅದಕ್ಕೋಸ್ಕರ ಅನೇಕ ಜನ ವಿಧಾನ ಪರಿಷತ್ ಸದಸ್ಯರು ಫೋನಲ್ಲಿ ಮಾತನಾಡ್ತಾ ಇದ್ದಾರೆ, ಒಂದು ಮೀಟಿಂಗ್ ಕರಿಬೇಕು ಅಂತ. ನಾನು 4-5 ದಿನ ಪ್ರವಾಸದಲ್ಲಿದ್ದೇನೆ. ಸೊ ಯಾವಾಗ ಕರಿಬೇಕು ಅನ್ನೋ ನೋಡಿಕೊಂಡು ವಿಧಾನ ಪರಿಷತ್ ಸದಸ್ಯರ ಜೊತೆಗೆ ಸಮಾಲೋಚನೆ ಮಾಡೋ ಪ್ರಯತ್ನ. ಇನ್ನು ಇತ್ತ ಮೈಸೂರಿಗೆ ಭೇಟಿ ನೀಡಿದ್ದ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷ ಬಿಜೆ ಪುಟ್ಟಸ್ವಾಮಿಯವರಿಗೂ ಬಣ ಜಗಳದ ಬಿಸಿ ತಟ್ಟಿತು. ಕೆಎಸ್ ಈಶ್ವರಪ್ಪ ಅವರ ಬೆಂಬಲಿಗರು ಬಿಜೆ ಪುಟ್ಟಸ್ವಾಮಿ ಅವರಿಗೆ ಘೇರಾವ್ ಹಾಕಿದರು. ಕೆಎಸ್ ಈಶ್ವರಪ್ಪ ಒಂದು ಪಕ್ಷ ವಿರೋಧಿ ಕೆಲಸವನ್ನು ಮಾಡಿ ನಿನ್ನೆ ದಿನ ಸಮಾವೇಶವನ್ನು ಮಾಡಿರತಕ್ಕಂಥದ್ದನ್ನು ಅತ್ಯಂತ ಒಟ್ಟಾರೆ ಬಿಜೆಪಿ ಬಣ ರಾಜಕಾರಣದ ಬಿಸಿ ಕೇವಲ ರಾಜಧಾನಿಯಲ್ಲಷ್ಟೇ ಅಲ್ಲದೆ ಜಿಲ್ಲಾ ಕೇಂದ್ರಗಳಿಗೂ ವ್ಯಾಪಿಸಿದೆ. ರಾಷ್ಟ್ರೀಯ ನಾಯಕರ ಮಧ್ಯಪ್ರವೇಶವಾಗದೆ ಯಾವುದು ಬಗೆಹರಿಯುವ ಲಕ್ಷಣಗಳು ಗೋಚರಿಸುತ್ತಿಲ್ಲ. ಮೈಸೂರಿನಿಂದ ಮಧು ಜೊತೆ, ಬೆಂಗಳೂರಿನಿಂದ ವೀರೇಂದ್ರ ಉಪ್ಪುಂದ. ಪೊಲಿಟಿಕಲ್ ಬ್ಯೂರೋ, ಸುವರ್ಣ ನ್ಯೂಸ್.